ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಲೈಫ್ಔಟ್ಪೆಟ್ಸ್ ಕನ್ನಡ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಟಾಪಿಕ್ ಏನಂದರೆ, ನಿಮಗೆ ಗೊತ್ತೇ ಇದೆ, ನಾನು ಹಳೆ ವಿಡಿಯೋದಲ್ಲೆಲ್ಲ ತೋರಿಸ್ಕೊತ ಬಂದಿದ್ದೆ. ಸೊ 3 ಮೇಲ್ ಬರ್ಡ್ಸು ಫ್ರೆಂಡ್ಸ್, 3 ಮೇಲ್ ಬರ್ಡ್ಸು ಸೇಲ್ಗಿದೆ. ಸೊ ಯಾರಿಗಂದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ನನ್ನದೇ ಅಂದರೆ ಹೋಮ್ ಬ್ರೀಡ್ ಆಗಿದ್ದ ಬರ್ಡ್ಸು, ನನ್ನ ಬಡ್ಜಿಸ್ ಪೇರ್ ಏನಿತ್ತಲ್ಲ ಬ್ರೀಡಿಂಗ್ ಪೇರು, ಅದರಲ್ಲೇ ಬ್ರೀಡ್ ಆಗಿರೋಂಥ ಬರ್ಡ್ಸು. 2 ಗ್ರೀನು ಮತ್ತು 1 ವೈಟಲ್ಲಿದೆ. ಸೊ ಯಾರಿಗಂದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಫ್ರೆಂಡ್ಸ್, ಸೆಮಿ ಅಡಲ್ಟ್ ಯಾರ ಹತ್ರ ಆದರೂ ಒಂದು ಪೇರ್ ಇದ್ದರೆ ಎಕ್ಸ್ಚೇಂಜ್ ಬೇಕಂದರೆ ಎಕ್ಸ್ಚೇಂಜ್ ಕೂಡ ಮಾಡಿಕೊಡ್ತೀನಿ. ನನ್ನ ಹತ್ರ ಒಂದು ಪೇರ್ ಎಕ್ಸ್ಚೇಂಜಿಗಂತ ಇಟ್ಟಿದ್ದೀನಿ. ಅದರಲ್ಲಿ ಮೇಲ್ ಬಂದುಬಿಟ್ಟು ವೈಟ್ ಕಲರ್ ಇದೆ ಆ್ಯಂಡ್ ಫೀಮೇಲ್ ಬಂದುಬಿಟ್ಟು ಗ್ರೀನ್ ಕಲರ್ ಇದೆ. ಮೇಲ್ ಆರ್ ಫೀಮೇಲ್ ಎರಡರಲ್ಲಿ ಯಾವ್ದಾದ್ರು ಒಂದು ಎಕ್ಸ್ಚೇಂಜ್ ಮಾಡಿ ಅಂದರೂ ಕೂಡ ಮಾಡ್ತೀನಿ, ಒಂದು ಪೇರ್ ಫುಲ್ ಎಕ್ಸ್ಚೇಂಜ್ ಮಾಡಿ ಅಂದರೂ ಕೂಡ ಮಾಡ್ತೀನಿ ಫ್ರೆಂಡ್ಸ್. ಸೊ ಯಾರಿಗಾದರೂ ಬೇಕು ಅಂದರೆ ನಾನು ನಂಬರ್ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ. ಸೊ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ ಫ್ರೆಂಡ್ಸ್, ಕಾಲ್ ಮಾಡೋದಕ್ಕಿಂತ. ಸೊ ಇಲ್ಲಾಂದರೆ ನೀವು ಕಾಲ್ ಮಾಡೋದಿದ್ರೆ ಕಾಲ್ ಕೂಡ ಮಾಡ್ಬೋದು ಬೇಕು ಅಂದರೆ. ಸೊ ಕಾಂಟ್ಯಾಕ್ಟ್ ಮಾಡಿ. ಸೊ ಫ್ರೆಂಡ್ಸ್, ಸಿಗೋಣ ಮುಂದೆ ನೋಡೋದಲ್ಲಿ. ಅಲ್ಲಿ ತನಕ ಬೈ ಫ್ರೆಂಡ್ಸ್.